ಓ ಬಂದ ಯಾರು ಹೇಳಿ ಏನಾಗಿ ಜನಿಸಿದರು ಹೆಣ್ಣಿನ ಜನ್ಮ ಬೇಡವೋ ಪರಮಾತ್ಮ ವಾಸುದೇವ ಬೇಗ ಬಂದು ನನ್ನನ್ನು ಕಾಪಾಡುವ ಕೋಪವ ಬಿಡು ಪ್ರಿಯೆ ಕಾಂತೆಯೇ ಕೋಪವ ಬಿಡು ಪ್ರಿಯೆ ಕಾಂತೆಯೇ ಕೋಪವು ಧರ್ಮದ ಹಾನಿಕಾರವೋ ಕೋಪವು ಧರ್ಮದ ಹಾನಿಕಾರವೋ ಕೋಪವ ಬಿಡು ಪ್ರಿಯೆ ಕಾಂತೆಯೇ
ಕೋಪವು ಅನುಚಿತ ಕಾರ್ಯವಗೈಯವೆ. ದ್ರೌಪದಿ, ಕೋಪವು ಅನುಚಿತ ಕಾರ್ಯವಗೈಯವೆ. ಕೋಪವು ನರಕದ ಕೂಪವಿದು ಕೇಳೆ. ಕೋಪವು ನರಕದ ಕೂಪವಿದು ಕೇಳೆ. ಕೋಪವ ಬಿಡು ಪ್ರಿಯೆ ಕಾಂತೆಯೇ, ಕಾಂತೆ ಕಾಂತೆ. ದ್ರೌಪದಿ, ಕೋಪವು ಮಾನವನ ಜನ್ಮನಾಶವೋ. ಕೋಪವು ಮಾನವನ ಜನ್ಮನಾಶ. ಕೋಪವು ನರಕದ ಕೋಪವಿದು ಕೆಳೆ. ಕೋಪವು ನರಕದ ಕೋಪವಿದು ಕೆಳೆ. ತಾಪವ ಪಡುವರೇ ಉಪಹರಿಸೈ. ತಾಪವ ಪಡುವರೇ ಉಪಹರಿಸೈ. ಶ್ರೀಪತಿ ದಯ ಇದೆ ಶಾಂತಿ ಎಂದಿರೋ. ಶ್ರೀಪತಿ ದಯ ಇದೆ ಶಾಂತಿ ಎಂದೆ. ಕೋಪವ ಬಿಡು ಪ್ರಿಯೆ ಕಾಂತೆಯೇ, ಕಾಂತೆ ಕಾಂತೆ. ದ್ರೌಪದಿ, ಕಡೆಗೂ ನಿನ್ನ ದುಃಖದ ದಿನಗಳನ್ನು ಸ್ಮರಿಸಿಕೊಂಡು ನೀನೇಕೆ ನಿನ್ನ ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳುತ್ತಿವೆ? ನಿನ್ನ ಬಹುದಿನದ ಬಯಕೆಯು ದೂರವಾಗುವ ಕಾಲ ಸನ್ನಿಹಿತವಾಗಿರುವುದು. ಶಾಂತಳಾಗು ದೇವಿ. ಹೇಳ್ದಲ್ಲ, ಬಲಶೋನ್ನತೇರನ ಹೇಳಿಗಳನ್ನು ಶಳೆ ತಂದೊಳಗೆ ಬಲಿಯನ್ನು ಕೊಟ್ಟು ಹಣಗಳನ್ನು ಕೆಡವಿ ಅನುಭವಿಸಿಕೊಳ್ಳುವೆ, ಅನುಭವಿಸಿಕೊಳ್ಳುವೆ. ಬಲಶೋನ್ನತೇರನ ಹೇಳಿಗಳನ್ನು ಶಳೆ ತಂದೊಳಗೆ ಬಲಿಯನ್ನು ಕೊಟ್ಟು ಹಣಗಳನ್ನು ಕೆಡವಿ ಅನುಭವಿಸಿಕೊಳ್ಳುವೆ, ಅನುಭವಿಸಿಕೊಳ್ಳುವೆ. ಪಾಂಡವರ ರಸಿಯ ಥೌರವನ್ನು ಮುಟ್ಟಿದ ಚಂಡ ಕೌರವನು ಕೊಂಡಿಗ ತೇಳುವೆ. ಪಾಂಡವರ ರಸಿಯ ಥೌರವನ್ನು ಮುಟ್ಟಿದ ಚಂಡ ಕೌರವನು ಕೊಂಡಿಗ ತೇಳುವೆ. ಕಂಡ ಎಲುಬುಗಳ ತುಂಡರ ಸೇರಣ ಚಂಡಿಗೌತಣ ಮಾಡಿಸುವೆ. ಕಂಡ ಎಲುಬುಗಳ ತುಂಡರ ಸೇರಣ ಚಂಡಿಗೌತಣ ಮಾಡಿಸುವೆ. ಫಲಶೋನ್ನತೇರನ ಹೇಳಿಗಳನ್ನು ಸೆಳೆ ತಂದು ಬಲಿಯನ್ನು ಕೊಟ್ಟು ಎಣೆಗಳನ್ನು ಕಣದೋಹ ಮುಗಿಸಿಕೊಳ್ಳುವೆ, ಕಣದೋಹ ಮುಗಿಸಿಕೊಳ್ಳುವೆ, ಕಣದೋಹ ಮುಗಿಸಿಕೊಳ್ಳುವೆ, ಕಣದೋಹ ಮುಗಿಸಿಕೊಳ್ಳುವೆ. ಶಾಂತಿ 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 ಎಂದು ಬಿಟ್ಟೆಲ್ಲವೇ ನನ್ನ ನಿಂದಿ ಉಚ್ಚತನದ ಭ್ರಾಂತಿ. ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮ ಇವರನ್ನು ಕೊಲ್ಲಲು ಯತ್ನಿಸಿದ ಆ ವಿಷಜಂತಿ ನಡೆದ ಶಾಂತಿ. ಕಪಟ ದ್ಯೂತದಲ್ಲಿ ನಮ್ಮೆಲ್ಲರ ಸಿರಿಯನ್ನು ಅಪಹರಿಸಿ ಘೋರ ಕಷ್ಟ ಪರಂಪರೆ ತಂದೊಡ್ಡಿದ ಆ ನಯವೆಚ್ಚಗಳಲ್ಲಿ ಶಾಂತಿ. ಸಹಜರ ಸತಿ ಎಂಬ ತಾರತಮ್ಯವಿಲ್ಲದೆ ತುಂಬಿದ ಸಭೆಯಲ್ಲಿ ಪಾಂಚಾಲಿ ಭಾವನನ್ನ ತಲೆಯನ್ನು ಅಲಂಕರಿಸು ಎಂದು ಕರೆದಲ್ಲ ಆ ಭಾತೃದ್ರೋಹಿ, ಅವರಲ್ಲಿ ನಮಗೆ ತರ ಶಾಂತಿ. ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, 1 ವರ್ಷ ಜ್ಞಾತವಾಸವನ್ನು ಕರೆದವಲ್ಲ, ಅಂದು ಎಲ್ಲರಿಗಿತ್ತು ಈ ನಿಮ್ಮ ಶಾಂತಿ. ಅಂದು ಆಗಲೂ ಶಾಂತಿ, ಈಗಲೂ ಶಾಂತಿ. ಕೊಲವು ಕಡಿದಿಡಿದಂತು ಕೊಡಪಡಿಸುವೆನೋ ಕೊಡಬೇಳು.
ಗುರುಕುಲವು ಕಡಿಸಿಡಿದಂತು ಗುಣಪಡಿಸುವೆನು ಕೊಡವಿಯಳು ಜಡಲ ಒಡಲ ಕಡಿ ಇಡಲು ತೊಡಗರು ಬೆಳಗುತ್ತಿರುವುದು ವಿಧವಿಧವೇ ಜಡಲ ಒಡಲ ಕಡಿ ಇಡಲು ತೊಡಗರು ಬೆಳಗುತ್ತಿರುವುದು ವಿಧವಿಧವೇ ಮದಾಂಧ ಗುರುಕುಲ ವಿಧಾರಿಪೆ ಹೊರ ಮದಾಂಧ ಗುರುಕುಲ ವಿಧಾರಿಪೆ ಮದಾಂಧ ಗುರುಕುಲ ವಿಧಾರಿಪೆ ಹೊರ ಮದಾಂಧ ಗುರುಕುಲ ವಿಧಾರಿಪೆ ಹೊರ ಗುರುಕುಲವು ಕಡಿ ಹಿಡಿದಂತು ಗುಣಪಡಿಸುವೆನು ಕೊಡವಿಯಳು ಕೊಡವಿಯಳು ಕೊಡವಿಯಳು. ಭೀಮಸೇನ, ನಿನ್ನ ಹೃದಯಾಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ. ಸ್ವಲ್ಪ ಶಾಂತಿ ವಹಿಸು. ಪಾಂಡವರ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸುವರೆಂದು ದೂತರು ಸಮಾಚಾರವನ್ನು ತಂದಿರುವರು. ಇನ್ನೇನು ಅರ್ಜುನನಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಆಗಮನವು ಆಗುತ್ತಿರುವುದು. ಶಾಂತನಾಗು ಸಹೋದರ. ಜಯ ಜಯ ಕೃಷ್ಣ, ಜಯ ಜಯ. ಪರಮಾತ್ಮ, ಪಾಂಡಪುತ್ರ ಪ್ರಣಾಮಗಳು ಸ್ವೀಕರಿಸಿ. ವಿಜಯಶಾಲಿಯಾಗ ಧರ್ಮಂದನ. ಮಾಧವ
ಪರಮಾತ್ಮ ಧರ್ಮನಂದನ, ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನಾದ ಪುರುಷೋತ್ತಮ, ನೀವು ನಮ್ಮ ಮೊರೆಯನ್ನು ಆಲಿಸಿ ನಮ್ಮ ಪಕ್ಷವನ್ನು ವೈದ್ಯ ದೇವ. ಪರಮಾತ್ಮ, ನೀವು ನಮ್ಮ ಮೇಲಿಟ್ಟುವ ಪ್ರೀತಿ ಅಪಾರವಾದುದೇ ಸರಿ. ಧರ್ಮನಂದನ, ಪರಮಾತ್ಮ, ನನ್ನನ್ನು ಇಷ್ಟೊಂದು ಹೊಗಳುವೇಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶವಲ್ಲವೇ? ಅದಿರಲಿ, ನಿನಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಏನು ಪ್ರಯೋಜನ ದೇವ? ಕುಬೇರು ಶಾಂತಿಯಿಂದಿರುವುದು ಒಳಿತಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನೊಲ್ಲೆನಯ್ಯ ಸಿರಿ ಸಂಪದದ ಆಸೆಗಾಗಿ ಮುರಾರಿ ಮೈಪನಾಗಿ ಪಾಪದ ಹೊರೆಯ ಧರಿಸನಯ್ಯ ಶಿರದಲ್ಲಿ ಬಂಧು ಬಾಂಧವರ ನಿಮ್ಮಿಂದ ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂತೋ ಮುಂದೆ ಘೋರ ಹತ್ಯೆಯ ನಿರೀಕ್ಷಿಸೆ ಸಹಿಪೆನೆ ದಿಟದಿ ಕೆರಳು ಸಂಧಿಗೆ ಆಪತ್ ಬಂದು ಕರ ಮುಗಿದು ಬೇಡುವೆನು ಕೃಷ್ಣ. ತಾಳಕ ಕೈ ಹೋದು ಅಸಮ್ಮತ ಬೆಮ್ಮಗೆ ಭೀಮಸೇನ, ಪರಮಾತ್ಮ, ತಾಳಕ ಕೈ ಹೋದು ಅಸಮ್ಮತ ಬೆಮ್ಮಗೆ ಚಾಳಿಸಬೇಡನ್ನ ಬೇಡುವೆ ದೇವಾ. ಚಾಳಿಸಬೇಡನ್ನ ಬೇಡುವೆ ದೇವ. ಶಾಂತಿಯಿಂದಲೇ ಕೃಷ್ಣ. ಶಾಂತಿಯಿಂದಲೇ ರಾಜ್ಯವ ಪಡೆಯುವ. ಶಾಂತಿಯಿಂದಲೇ ರಾಜ್ಯವ ಪಡೆವ ಅಂದವ ಮಾಡೆಂದು ಬೇಡುವೆ ದೇವ. ಅಂದವ ಮಾಡೆಂದು ಬೇಡುವೆ ದೇವ. ಸಮರದಿಂದ ದಗುವ ಪಾಪದ ಫಲವೇಕೆ? ಸಮರದಿಂದ ದಗುವ ಪಾಪದ ಫಲವೇ? ಕದನವು ಬೇಡ ಮೆಗೆ ಓ ದೇವಾ. ಕದನವು ಬೇಡ ಮೆಗೆ ಓ ದೇವಾ. ಕೃಷ್ಣ ಕೃಷ್ಣ ಕೃಷ್ಣ. ಪರಮಾತ್ಮ, ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು
ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತಿಯಾದ ಈ ಭರತ ಭೂಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣಗಳನ್ನು ಆ ಧಾವ ಅಮೃತ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ದೇವಾ. ನನ್ನಿಂದ ತೃಣವಾದ ಒಂದು ಪ್ರಾಣಿಗೂ ನೋವಾಗುವುದನ್ನು ನಾನು ಸಹಿಸಲಾರೆ. ಆದ್ದರಿಂದ ನೀವು ನಮ್ಮ ಕಡೆಯ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಂತೆ ಮಾಡು ಪರಮಾತ್ಮ. ಧರ್ಮನಂದನ, ಪರಮಾತ್ಮ, ಸತ್ಪುರುಷದ ಹೃದಯ ಮುಂದಿರುವು ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗದೆಂಬ ಪವಿತ್ರವಾದ ಬೋಧೆ ಇದು. ಪರಮಾತ್ಮ, ಧರ್ಮನಂದನ, ದೇವಾ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ. ನಮ್ಮಗಳ ಅನುಮತಕ್ಕೆ ಅಗ್ರಜನ ಒಟ್ಟು ಧರ್ಮದ ಕಟ್ಟು ಬೃಹದಾಕಾರ ಕೋಟೆಯಂತೆ ಭದ್ರವಾಗಿ ಬೆಳೆಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಮಾತ್ರ ಎಂಬ ಪಾಶ ನಮ್ಮನ್ನು ಬಂಧಿಸಿದೆ. ನೋಡಬೇಕು ಈ 7 ಜನ್ಮವನ್ನು. ಓಹೋ ಭೀಮಸೇನ, ನೀನು ಕೂಡ ಸಂಧಿಗೆ ಸಮ್ಮತಿಸಿದಂತೆ. ಅರ್ಜುನ, ಇದಕ್ಕೆ ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾತುಗಳನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ, ಅಪಜಯ, ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಈ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೇ, 7 ಜನ್ಮಕ್ಕೆ ಧಿಕ್ಕಾರವೇ. ಓಹೋ ಅರ್ಜುನ, ನೀನು ಕೂಡ ಸಂಧಿಗೆ ಸಮ್ಮತಿಸಿದಂತೆ. ಇನ್ನು ಮಹಾಮೇಧಾವಿಗಳಾದ ನಕುಲ ದೇವರುಗಳು ಅಗ್ರಜನ ಮಾತಿಗೆ ತಲೆಬಾಗುವರು. ತಂಗಿ ದೃಪದ ನರೇಂದ್ರ ನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತಿರುವೆ? ಅಣ್ಣ, ನನ್ನ ವಿಚಾರವು ನಿನಗೆ ತಿಳಿದಾದರೂ ಏನಿರುವುದು? ಅಣ್ಣ, ಜನಾರ್ದನ ವೇಣುಲೀಲಾ ಪ್ರವೀಣ ಸೆರೆಗೊಂಡಿ ತೋರದಿರೆ ಏಕೋ
ಧರ್ಮ ಧರ್ಮವೆಂದು ಹಂಬಲಿಸುತ್ತ ಪತ್ನಿಯನ್ನು ಜೂಜಿನಲ್ಲಿ ಪಣವಾಗಿಟ್ಟು ಸೋತ ಮಹಾಪ್ರಭು. ಇವರ ಸಮ್ಮತವು ಲೋಕಸಮ್ಮತ ಹಾಗೂ ಧರ್ಮ ಸಮ್ಮತ. ನಾಚಿಕೆ ಆಗಬೇಕು ಈ ನಿಮ್ಮ ಹೇಡಿ ಜನ್ಮಕ್ಕೆ. ಏನು ಬಂಡಿ ಬಂಡಿ ಅನ್ನವನ್ನು ತಿಂದು ಬಕಾಸುರನೆ ಕೊಂದ ಮಹಾಪ್ರಚಂಡ. ನಿಮಗೇಕೆ ಬೇಕು ಈ ಗದಾದಂಡ? ಇದನ್ನು ಪಕ್ಕಕ್ಕೆ ಬಿಸಿ ಕೈಗೆ ಸೌಟನ್ನು ಹಿಡಿದುಕೊಳ್ಳಿ. ಮುಚ್ಚಿ ಬಾ. ಏನು ಪಾತ, ಕಿರೀಟಿ, ಪಾಲ್ಗುಣ, ಶ್ವೇತವಾಹನ, ಸವ್ಯಸಾಚಿ ಪರಶಿವನನ್ನೇ ಮೆಚ್ಚಿಸಿ ಪಾಶುಪಾತಾಸ್ತ್ರವನ್ನೇ ಪಡೆದ ಮಹಾಪರಾಕ್ರಮಿ. ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ನಪುಂಸಕ ವೇಷವನ್ನು ಧರಿಸಿ ಆ ಉತ್ತರೆಗೆ ತಾ ತೈ ತಕ ತೈ ಎಂದು ನಾಟ್ಯ ಕಲಿಸುವುದರಲ್ಲಿ ಮಹಾಪ್ರವೀಣರು. ನಿಮಗೇಕೆ ಬೇಕು ಈ ಗಾಂಡಿವಿ? ಇದನ್ನು ಪಕ್ಕಕ್ಕೆ ಬಿಸಿದು ಕೈಗೆ ಬಳೆ ಬಳೆ ಏನು ಅಣ್ಣ ಅಣ್ಣ, ಇವರಾರು ನನ್ನ ಪತಿಗಳೆಲ್ಲ, ನನ್ನ ಪಾಲಿನ ವೃತ್ತಿ ಸ್ವರೂಪರು. ಇವರಿಂದಾಗದ ಕಾರ್ಯವನ್ನು ನಾನೇ ಮಾಡಿ ಮುಗಿಸುತ್ತೇನೆ. ಆ ಗುರುವಂಶವನ್ನು ಪ್ರವೇಶಿಸಿ ಗುರುವಂಶವನ್ನೆಲ್ಲ ನಾಶ ಮಾಡಿ ಅವರ ಬಿಸಿ ರಕ್ತದಿಂದ ಈ ನನ್ನ ಬೆಚ್ಚದ ಮುಡಿಯನ್ನು ಕಟ್ಟಿಕೊಳ್ಳುವೆನು. ಇಲ್ಲವಾದಲ್ಲಿ ಅಗ್ನಿಯಲ್ಲಿ ಜನಿಸಿದ ನಾನು ಅಗ್ನಿಯಲ್ಲಿ ಬಿಟ್ಟು ತ್ಯಾಗ ಮಾಡುವೆನಲ್ಲ. ತಂಗಿ, ಈಗಲೀಗ ಚೆನ್ನಾಯಿತು. ಸಹಜರ ಇವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆ ಅಭಿಪ್ರಾಯ ಹೀಗಾಯ್ತಲ್ಲ ಎಂದು ಹೇಳಿದೆ ಅಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯೋಜನವಾದರೆ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ, ಒಟ್ಟಿನಲ್ಲಿ ಸತ್ಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮೆಲ್ಲರ ಕರ್ತವ್ಯವಲ್ಲವೇ? ಏಕೆ? ಇನ್ನುಳಿದ ನಾಲ್ವರು ಅವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ನನಗೂ ಯಾವ ವಿಧವಾದ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಣ್ಣ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆನೆನುತ್ತಾ ಗದಗದ ದಂಡದಿಂದ ದುರ್ಯೋಧನನ ತೊಡೆಯ ಪುಡಿಗಟ್ಟುವೆನೆನ್ನುತ್ತಾ ನುಡಿದೆಯೋ ಗಂಡುಗಲಿ ನೀನಂದು ದಂಬದ ನುಡಿಗಳ ನುಡಿದು ವಾವಾ ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಇಡಿಂಬ ಮನೋಹರ. ನೋಡಿ, ಕಣ್ಣೀರ ಕರೆಯದಿರುವಲ್ಲವೇ ನಿನ್ನೀ ಕಮ್ಮನಿಗೆ ಬದಲಾಗಿ ಹಾಗೆ ಎಂದರ ಕಣ್ಣಲ್ಲಿ ಶತಸಹಸ್ರ ಮುಡಿ ಕಮ್ಮನಿಗಳು ತರಿಸುವೆ. ಆದಾನೆ ಕೌರವನ ಬೆಂಬಲವಾಗಿ ನಿಲ್ಲಲಿ. ಕಾಲಕ್ಕೆ ಕೂರು ಸಮುದ್ರವ ಸೆಳೆತರುವೆ ದುರ್ಯೋಧನೆಂಬ ದುಷ್ಟ ಕೀಟಗಳ ಬಗಲು ದುಶ್ಯಾಸನ ಒಡಲ ಉಡಿಗಟ್ಟಿ ಪಾತಕಿ ದುರ್ಯೋಧನನ ತಡೆಯ ದ್ರುಪದಿಸುತ್ತೆ ಕಟ್ಟಿಸುವೆ ನಿನ್ನೀ ಬಿಡುಮುಡಿಯ ಹೊರದಿರು ವೆಟೆಯ ನರಕ ಮರ್ದನ ಹೇಳುವ ಕಾರ್ವಾಡ ಗುಡುಗಿ ಗುಡುಗಿ ನಡುಗಲಿ ಈ ಭೂಮಿ ನಡುಗಿ ನಡುಗಿ ಬಿರಿಯಲಿ ಹೊಕ್ಕಿರವಸದಲ್ಲಿ ಸಪ್ತ ಸಾಗರ ಹೊಕ್ಕರೆಯಲೇ ಕಾರ್ವಾಡ ಗುಡುಗಿ ಗುಡುಗಿ ನಡುಗಲಿ ಈ ಭೂಮಿ ನಡುಗಿ ನಡುಗಿ ಬಿರಿಯಲಿ ಹೊಕ್ಕಿರವಸದಲ್ಲಿ ಸಪ್ತ ಸಾಗರ ಹೊಕ್ಕರೆಯಲೇ ಕುರುಕುಲ ಸೆರವ ಕಡಿಯದ ಬಿಡಲೆ ಕುರುಕುಲ ಸೆರವ ಕಡಿಯದ ಬಿಡಲೆ ದಿಗಂತದಲ್ಲಿ ಮೊಳಗುವ ಜಯವ ಕುರುಕುಲವ ಕಡಿದಿಡುವೆ ಕುರುಕುಲವ ಕಡಿದಿಡುವೆ ಧೂಳ ಕೌರವನ ಪರಿಪರಿವಿಧದಲ್ಲಿ ಧೂಳ ಕೌರವನ ಪರಿಪರಿವಿಧದಲ್ಲಿ ಕಾರ್ಮೋಡ ಗುಡಿಗೆ ಗುಡಿಗೆ ನಡುಗಲಿ ಈ ಭೂಮಿ ನಡುಗಿ ನಡುಗಿ ಬಿರಿಯಲು ಹೊಕ್ಕಿರವಸದಲ್ಲಿ ಸಪ್ತ ಸಾಗರು ಹೊಕ್ಕರೆಯಲು
ಮಾಡಿ ಈ ಸಂಧಿಯನ್ನು ನಿರಾಕರಿಸಿಬಿಡು. ಭೀಮಸೇನ. ಭೀಮಸೇನ ಸಹೋದರ, ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಡಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ? ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಾಂಡರೊಂದಿಗೆ ಸಂಧಿಯೇ. ಛೇ, ನಾನಂದು ಗೈದ ಶಪಥ ರಣದೋಳ್ ತೋರುವೆ, ನಾನಂದು ಗೈದ ಶಪಥ. ನಾನಂದು ಗೈದ ಶಪಥ ರಣದೋಳ್ ತೋರುವೆ, ನಾನಂದು ಗೈದ ಶಪಥ. ಅರನಿಂ ದೊರೆತ ಈ ಶರದೆ ಕುರುಕುಲವನ್ನು ಒದಿಸುವೆನೋ. ಅರನಿಂ ದೊರೆತ ಈ ಶರದೆ ಕುರುಕುಲವನ್ನು ಒದಿಸುವೆನೋ. ನಾನಂದು ಗೈದ ಶಪಥ ರಣದೋಳ್ ತೋರುವೆ, ನಾನಂದು ಗೈದ ಶಪಥ. ಈ ಪಾಂಡವ ಕುಲ ಸತಿಯಂ ಅವ ಏಳನ ಗೈದ. ಈ ಪಾಂಡವ ಕುಲ ಸತಿಯಂ ಅವ ಏಳನ ಗೈದ. ಕುಲ ನೆಲೆಯಿಲ್ಲದೆ ಅಲೆಯುವ ಕಾರಣದ ಕೊಲ್ಲುವೆ ಎಂದನುತ. ಕುಲ ನೆಲೆಯಿಲ್ಲದೆ ಅಲೆಯುವ ಕಾರಣನ ಕೊಲ್ಲುವೆ ಎಂದನುತ. ನಾನಂದು ಗೈದ ಶಪಥ ರಣದೋಳ್ ತೋರುವೆ, ನಾನಂದು ಗೈದ ಶಪಥ. ಪರಾಕ್ರಮರ ಇವರು ನಾವು ನಾರಿಯ ಪಂಚಮ ತೀರಿಸಲಾರೆವು. ವೀರ ಪರಾಕ್ರಮರ ಇವರು ನಾವು ನಾರಿಯ ಪಂಚಮ ತೀರಿಸಲಾರೆವು. ಬಾರೀರಿ ಅಂದಣ್ಣನ ಮಾತಿಗೆ, ಬಾರೀರಿ ಅಂದಣ್ಣನ ಮಾತಿಗೆ ಸೋತು ಶರಣಾಗಿ ತಲೆ ಬಾಗಿದೆವು. ಸೋತು ಶರಣಾಗಿ ತಲೆ ಬಾಗಿದೆವು. ನಾನಂದು ಗೈದ ಶಪಥ ರಣದೋಳ್ ತೋರುವೆ, ನಾನಂದು ಗೈದ ಶಪಥ. ವಾಸುದೇವ, ಈ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಅಚಂದ್ರಾರ್ಕವಾಗಿ ಉಳಿಯಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದೇ ತೀರಬೇಕು. ಅರ್ಜುನ ಅರ್ಜುನ. ಅರ್ಜುನ ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಬಾತೃ ಎಂಬ ಮಮಕಾರದಿಂದ ಬಹಿರಂಗವಾಗಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ಉರಿಯಲಾರಂಭಿಸಿದೆ. ಅದನ್ನು ದಮನ ಮಾಡಲಾಗದೆ ಈ ರೀತಿ ತವಕ ಪಡುತ್ತಿರುವರು. ಪರಮಾತ್ಮ, ಇಂಥ ಸಮಯದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ವಾಸುದೇವ, ಧರ್ಮನಂದನ, ಜನಾರ್ದನ, ವಾಸುದೇವ, ಕೃಷ್ಣ, ದೇವ. ಪರಮಾತ್ಮ, ಧರ್ಮನಂದನ ತಂಗಿ, ವಾಸುದೇವನೆ ಪಾಲಿಸೋ ಜನಾರ್ದನ, ವಾಸುದೇವನೆ ಪಾಲಿಸೋ. ಪರಮಾತ್ಮ, ವಾಸುದೇವನೆ ಪಾಲಿಸೋ ಜನಾರ್ದನ, ವಾಸುದೇವನೆ ಪಾಲಿಸೋ. ಕೃಷ್ಣ, ಪರಮಾತ್ಮ, ಧರ್ಮನಂದನ ಸಭೆಯಲ್ಲಿ ದ್ರೌಪದಿಯ ಸೀರೆಯ ಸೆಳೆವಾಗ. ಪರಮಾತ್ಮ, ಸಭೆಯಲ್ಲಿ ದ್ರೌಪದಿಯ ಸೀರೆಯ ಸೆಳೆವಾಗ. ವಾಸುದೇವ, ಸಭೆಯಲ್ಲಿ ದ್ರೌಪದಿಯ ಸೀರೆಯ ಸೆಳೆವಾಗ ಆ ಕ್ಷಣವೇ ಬಂದು ರಕ್ಷಿಸಿದೆ ದೇವ. ಆ ಕ್ಷಣವೇ ಬಂದು ರಕ್ಷಿಸಿದೆ ವಾಸುದೇವನೆ ಪಾಲಿಸೋ ಜನಾರ್ದನ, ವಾಸುದೇವನೆ ಪಾಲಿಸೋ.
ಪರಮಾತ್ಮ ಧರ್ಮನಂದನ ವನವಾಸವನ್ನು ಮುಗಿಸಿದವಯ್ಯ ಪರಮಾತ್ಮ ವನವಾಸವನ್ನು ಮುಗಿಸಿದವಯ್ಯ ವನವಾಸವನ್ನು ಮುಗಿಸಿದವಯ್ಯ ಕೃಪೆ ತೋರಿಸಿ ನೀನು ಪಾಲಿಸು ದೇವ ಕೃಪೆ ತೋರಿಸಿ ನೀನು ಪಾಲಿಸು ದೇವ ವಾಸುದೇವನ ಪಾಲಿಸು ಜನಾರ್ದನ ವಾಸುದೇವನ ಪಾಲಿಸು ಕೃಷ್ಣ ಪರಮಾತ್ಮ ಧರ್ಮನಂದನ ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀವು. ಮುಂದೆ ನಿಮ್ಮ ಚಿತ್ತವಿದ್ದಂತೆ ಮಾಡೋ ಮುಕುಂದ. ಧರ್ಮನಂದನ ಪರಮಾತ್ಮ ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆಯು ಹಾರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರ ಕಾಲವೇ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ. ಆಜ್ಞೆ ಮಾಧವ. ತದಾಸು ಧರ್ಮನಂದನ. ತಂಗಿ ಅಣ್ಣ ಗಣಶ್ಯಾಮ ಸುಂದರ ನಿನ್ನ ಪ್ರೇಮ ಸಾಗರ
ಅಣ್ಣ, ಹೆಚ್ಚಿಗೆ ಏನನ್ನು ಹೇಳಲು ಬಯಸುವುದಿಲ್ಲ. ಈ ನನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಸುವ ಭಾರವು ನಿಮ್ಮದಾಗಿರುವುದಣ್ಣ. ತಂಗಿ, ಚಿಂತೆ ಪಡದಿರೋನೆ, ಚಿಂತೆ ಪಡದಿರೋನೆ, ಶಾಂತಿಯ ತಾಳೆ ಸಾಧೆಯೇ ನಿನ್ನಯೇ ಮನದೇ, ಚಿಂತೆ ಪಡದಿರೋನೆ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ಮರೆವೆನೆ ನಿಮ್ಮನು ಮೊಲವೈರಿ, ಮರೆವೆನೆ ನಿಮ್ಮನು ಮೊಲವೈರಿ. ನಸು ನಗುತ್ತೀರೇ ನಸು ನಗುತ್ತೀರೇ ಎನ್ನ ಮನಕ್ಕೆ ಶಾಂತಿ, ನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ, ನಿಮ್ಮಯ ಎಳಿಗೆಗಾಗಿ ಮರೆತಿಯೇ ವಿಶ್ರಾಂತಿ. ನಿಮ್ಮಯ ಎಳಿಗೆಗಾಗಿ ಮರೆತಿಯೇ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿರುವುದು, ಚಿಂತೆ ಪಡದ ನಿಶ್ಚಿಂತೆಯನ್ನಿರು. ವಿಜಯ ನಿಮಗಿಂದು ಒದಗಿ ಬಂದಿರುವುದು, ಚಿಂತೆ ಪಡದ ನಿಶ್ಚಿಂತೆಯನ್ನಿರು. ಚಿಂತೆ ಪಡದಿರುವುದು, ಶಾಂತಿಯ ತಾಳೆ ಸಾಧೆಯೇ ನಿನ್ನಯೇ ಮನದಿ, ಚಿಂತೆ ಪಡದಿರುವುದು. ಮದಿಸಿದ ಕೌರವನ ಮೂಲವ ಸಂಹರಿಸಿ, ಮರೆಸಿದ ಕೌರವನ ಮೂಲವ ಸಂಹರಿಸಿ, ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ, ಮರೆಸಿದ ಕೌರವನ ಮೂಲವ ಸಂಹರಿಸಿ, ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ, ನಿಮ್ಮಯೇ ಮನದ ಬೇಗೆಯ ನಂದಿಸಿ, ನಿಮ್ಮಯೇ ಮನದ ಬೇಗೆಯ ನಂದಿಸಿ, ಸ್ವಲ್ಪ ಲಾಂಛನವ ದರ್ಪ ಮುರಿವೆ, ಕಪಿಧ್ವಜವ ದಿಗ್ವಿಜಯದಿ ಮೆರೆಸಿವೆ. ಸರ್ಪಲಾಂಛನವ ದರ್ಪ ಮುರಿಯುವೆ, ಕಪಿಧ್ವಜವ ದಿಗ್ವಿಜಯದಿ ಮೆರೆಸಿವೆ. ಚಿಂತೆ ಪಡದಿರುವುದು, ಶಾಂತಿಯ ತಾಳೆ ಸಾಧೆಯೇ ನಿನ್ನಯೇ ಮನದಿ, ಚಿಂತೆ ಪಡದಿರುವುದು. ಸದೆಯಳ ಚಿಂತೆ ಪಡದಿರುವುದು, ಸದೆಯಳ ಚಿಂತೆ ಪಡದಿರುನ್ನೇ. ನಾನಿಂದು ದುರ್ಯೋಧನ ಸ್ಥಾನಕ್ಕೆ ಹೋಗಿ ಸರ್ವ ಪ್ರಕಾರದಿಂದಲೂ ಅವನ ಕೋಪವನ್ನು ಕೆರಳಿಸಿ ಯುದ್ಧಕ್ಕೆ ಸಿದ್ಧಪಡಿಸಿಕೊಂಡು ಬರುವೆನು. ಅಲ್ಲಿಯವರೆಗೂ ನಿನ್ನ ಪತಿಗಳಾದ ಭೀಮಾರ್ಜುನರನ್ನು ತಿದ್ದಿಕೊಳ್ಳುವ ಭಾರ ನಿನ್ನದು ತಂಗಿ. ಹಾಗೆ ಆಗಲಿ ಅಣ್ಣ. ನಾನಿನ್ನು ಬರಲೇ.